ಹಾಯ್ ಹೆಲೋ ಗೈಸ್, ವೆಲ್ಕಮ್ ಬ್ಯಾಕ್ ಟು ದ ಚಾನಲ್. ಗೈಸ್, ಪಾರಿವಾಳಗಳ ಪೇರಿಂಗು ಮತ್ತು ಕ್ರಾಸಿಂಗು ನೋಡ್ಬೋದು. ಸೊ ಯಾವ ಥರ ಪೇರ್ ಆಗಿದ್ದರೆ ಯಾವ ಥರ ಫೀಡ್ ಮಾಡ್ತವೆ. ಸೊ ಇವಾಗ ಕ್ರಾಸ್ ಆಗೋದಕ್ಕೆ ಗಂಡು ವೈಟ್ ಕಲರ್ ಬಂದು ಗಂಡು. ಸೊ ಯಾವ ಥರ ಟ್ರೈ ಮಾಡ್ತಾಯಿದೆ ನೋಡ್ಬೋದು. ಸೊ ಕ್ರಾಸ್ ಆಗ್ತಾಯಿದೆ. ಸೊ ಕ್ರಾಸ್ ಸಕ್ಸಸ್ಫುಲ್ ಆಯಿತು. ಕ್ರಾಸ್ ಆಗಿದ ತಕ್ಷಣ ಗೂಡಿಗೆ ಹೋಯ್ತು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಥರ ಕ್ರಾಸ್ ಆದಮೇಲೆ 10 ಡೇಸಲ್ಲಿ 8 to 10 ಡೇಸ್ ಅಂದರೆ 8 ರಿಂದ 10 ದಿನದಲ್ಲಿ ಫೀಮೇಲು ಮೊಟ್ಟೆ ಇಡುತ್ತೆ. ಸೊ ಈ ನೆಕ್ಸ್ಟ್ ಮಿನಿಟಿಂದ ಸೊ ಗೂಡಲ್ಲಿ ಹುಲ್ಲು ಅಥವಾ ಕಡ್ಡಿ ಎಲ್ಲ ಇಟ್ಟು ಗೂಡನ್ನ ಪ್ರಿಪೇರ್ ಮಾಡ್ಕೊಳ್ಳುತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್,